ಈಗಂತೂ ನಕಾರಾತ್ಮಕ ಚಿಂತನೆಯಿಂದಲೇ ಬದುಕುವ ಮಂದಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ನನ್ನಿಂದ ಅದು ಸಾಧ್ಯವಿಲ್ಲ, ಅಷ್ಟೊಂದು ದೊಡ್ಡ ಜವಾಬ್ದಾರಿಯನ್ನ ನಿಭಾಯಿಸೋದು ಕಷ್ಟ, ಆಕೆ ಹೆಣ್ಣು, ಅವಳಿಂದ ಏನು ತಾನೇ ಮಾಡೋಕೆ ಸಾಧ್ಯ ಅನ್ನೋ ಮಾತುಗಳು ಎಲ್ಲರ ಬಾಯಲ್ಲೂ ಹರಿದಾಡ್ತಾನೆ ಇರುತ್ತವೆ. ಇದರಿಂದ ಹೊರಬಂದು ಹೊಸ ಚಿಂತನೆಗಳೊಂದಿಗೆ ಬದುಕು ಕಟ್ಟಿಕೊಳ್ಳಲು ಸಾಧ್ಯವಿಲ್ವೇ? ಖಂಡಿತ ಇದೆ. ಅದ್ಹೇಗೆ ಅಂತ ನಾವು ತಿಳಿಸಿಕೊಡ್ತೀವಿ. ನಮಸ್ಕಾರ. ನಮ್ಮ ಥಾಟ್ಸ್ ಹೇಗೆ ನಮ್ಮ ಜೀವನದ ಎಲ್ಲ ಏರಿಯಾಸಲ್ಲೂ ಎಫೆಕ್ಟ್ ಮಾಡುತ್ತೆ ಅಂತ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಹಾಗೆ ನೆಗೆಟಿವ್ ಥಾಟ್ಸ್ ನಮ್ಮ ಆರೋಗ್ಯ ಆಗಲಿ, ಇಲ್ಲ ನಮ್ಮ ಕೆಲಸ ಆಗಲಿ, ಇಲ್ಲ ಯಾವುದೇ ಜೀವನದಲ್ಲಿ ರಿಲೇಷನ್ಶಿಪ್ಸ್ ಆಗಲಿ, ಈ ಏರಿಯಾಸಲ್ಲೆಲ್ಲ ಎಫೆಕ್ಟ್ ಮಾಡುತ್ತೆ ಅನ್ನೋದನ್ನು ಇವಾಗ ತಿಳ್ಕೊಳ್ಳೋಣ. ಹಾಗೆ ಈ ನೆಗೆಟಿವ್ ಥಾಟ್ಸ್ನ ಹೇಗೆ ಓವರ್ಕಮ್ ಆಗೋದು ಮತ್ತು ಪಾಸಿಟಿವ್ ಆಗಿ ನಮ್ಮ ಲೈಫನ್ನು ಹೇಗೆ ಲೀಡ್ ಮಾಡೋದು ಅಂತ ಈಗ ತಿಳಿಸ್ಕೊಡ್ತೀನಿ. ನಮ್ಮ ಜೀವನದಲ್ಲಿ ಆಗೋ ಎಲ್ಲ ಪ್ರಾಬ್ಲಮ್ಸ್ಗೂ ಕಾರಣ ನಮ್ಮ ನೆಗೆಟಿವ್ ಥಾಟ್ಸ್ ಮತ್ತು ನಮ್ಮ ಕೋಪ, ಇಲ್ಲ ಗಿಲ್ಟ್, ಇಲ್ಲ ಅನ್ಫರ್ಗಿವಿಂಗ್ ನೇಚರೇನೆ. ಈ ನಾಲ್ಕು ನಮ್ಮ ಎಲ್ಲ ಜೀವನದಲ್ಲಿ ಎಲ್ಲ ಏರಿಯಾಸಲ್ಲೂ ಪ್ರಾಬ್ಲಮ್ ಮಾಡುತ್ತೆ. ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಇವಾಗ ಏನು ಅಂದರೆ ನಮ್ಮ ಈ ಜನ್ರೇಷನ್ಗೆ ಸ್ಟ್ರೆಸ್ಸು. ಸ್ಟ್ರೆಸ್ ಅಂದರೆ ಏನು ಅಂದರೆ ಸ್ಟ್ರೆಸ್ ಮತ್ತೇನು ಅಲ್ಲ, ಫಿಯರು. ಈ ಎಲ್ಲ ಚಿಕ್ಕ ಮಕ್ಕಳಿಂದ ಇಂದ ದೊಡ್ಡವ್ರವರೆಗೂ ಎಲ್ಲರಿಗೂ ಏನೋ ಒಂಥರದ ಸ್ಟ್ರೆಸ್ ಇದ್ದೇ ಇದೆ. ಚಿಕ್ಕ ಮಕ್ಕಳಿಗೆ ಓದಾದರೆ ದೊಡ್ಡವ್ರಿಗೆ ಕೆಲಸ, ಇನ್ನು ಸ್ವಲ್ಪ ವಯಸ್ಸಾದವರಿಗೆ ತಮ್ಮ ಆರೋಗ್ಯ, ಈ ಥರ ಏನೋ ಒಂದು ಸ್ಟ್ರೆಸ್ ಅವ್ರನ್ನ ಕಾಡ್ತಾನೇ ಇರುತ್ತೆ. ಈ ಸ್ಟ್ರೆಸ್ಸಿಂದ ಇವಾಗ ಹೊಸದಾಗಿ ಟರ್ಮಿನಾಲಜಿಲಿ ಬಂದಿರೋ ಏನು ಅಂದರೆ ಡಿಸೀಸಸ್ಸು ಸ್ಟ್ರೆಸ್ ರಿಲೇಟೆಡ್ ಡಿಸೀಸ್ ಅಂತ ಹೇಳ್ತಾರೆ. ನಮ್ಮ ಎಲ್ಲ ಆರೋಗ್ಯ ಪ್ರಾಬ್ಲಮ್ಸಿಗೂ ನನ್ನ ನೆಗೆಟಿವ್ ಥಾಟ್ಸೇ ಕಾರಣ. ಈಗ ಹೆಣ್ಮಕ್ಕಳಿಗೆ ನಾನು ಹೇಳೋಕ್ಕೆ ಇಷ್ಟಪಡೋದು ಏನು ಅಂದರೆ, ನಾವು ನೋಡಿದ್ರೆ ಎಲ್ಲ ಹೆಣ್ಮಕ್ಳಿಗೂ ತಮ್ಮ ಮನೆಯಿಂದನೇ ಶುರುವಾಗುತ್ತೆ ಒಂಥರದ ಭೇದ ಭಾವನೆ. ಗಂಡ್ಮಕ್ಳಿಗೆ ಒಂದು ರೂಲ್ಸ್ ಇರುತ್ತೆ, ಹೆಣ್ಮಕ್ಳಿಗೆ ಒಂದು ರೂಲ್ಸ್ ಇರುತ್ತೆ. ಗಂಡ್ಮಗು ಎಷ್ಟು ಲೇಟಾಗಿ ಬಂದರೂ ಏನು ತುಂಬ ಕೇಳೋದಿಲ್ಲ, ಆದರೆ ಹೆಣ್ಮಕ್ಳಿಗೆ ನೀನು 7 ಗಂಟೆ ಆದರೆ ಮನೇಲಿ ಇರಬೇಕು ಅಂತ ಹೇಳ್ತಾರೆ. ಇದೊಂದೇ ಅಲ್ಲ, ಅವಳಿಗೆ ಯಾವಾಗಲೂ ಏನೋ ಒಂದು ರಿಸ್ಟ್ರಿಕ್ಷನ್ಸು, ಇಲ್ಲ ಅದು ಮಾಡಬಾರ್ದು, ಇದು ಮಾಡಬಾರ್ದು, ಹೀಗೆ ಕೂತ್ಕೋಬೇಡ, ಹಾಗೆ ನಿಂತ್ಕೋಬೇಡ, ಈ ಥರ ಎಷ್ಟೊಂದು ಹೇಳ್ತಾನೆ ಇರ್ತಾರೆ. ಇದಕ್ಕೆಲ್ಲ ಏನು ಅಂತ ಅವಳು ಏನಾದರೂ ಪ್ರಶ್ನಿಸಿದರೆ ಅವಳಿಗೆ ಸಿಗೋ ಒಂದೇ ಒಂದು ಆನ್ಸರ್ ಏನು ಅಂದರೆ, ನೀನು ಹೆಣ್ಣು ಅದಕ್ಕೆ ಹೀಗಿರಬೇಕು ಅಂತ. ಆದರೆ ಈ ಥರದ ನೆಗೆಟಿವ್ ಥಾಟ್ಸ್ನ ಅವಳಿಗೆ ತುಂಬಿ ತುಂಬಿ ಏನಾಗುತ್ತೆ, ಅವಳ ಮನೆ ಹೊಸದಾಗಿ ಮದುವೆ ಆಗಿ ಅವಳ ಗಂಡನ ಮನೆಗೆ ಹೋದ್ರೂ ಅಲ್ಲೂ ನೀನೇ ಎಲ್ಲ ಅಡ್ಜಸ್ಟ್ ಆಗಬೇಕು, ನೀನು ಹೆಣ್ಣು ಅದಕ್ಕೆ ಹೀಗಿರಬೇಕು ಅಂತ ಹೇಳಿ ಈ ಥರದ ನೆಗೆಟಿವ್ ಥಾಟ್ಸ್ ಅವಳು ಯೋಚನೆ ಮಾಡಿ ಮಾಡಿ ತಾನು ಹೆಣ್ಣಾಗಿ ಯಾಕೆ ಕೂಟಿದೆ ಅನ್ನೋ ಒಂದು ಯೋಚನೆ ಅವಳಿಗೆ ಬಂದಿರುತ್ತೆ. ಇದರಿಂದ ಅವಳ ಬಾಡಿ ಮೇಲೆ ಎಫೆಕ್ಟ್ ಆಗ್ತಾ ಇರುತ್ತೆ. ಅವಳು ನಾನು ತನ್ನ ವುಮೆನ್ಹುಡ್, ಇಲ್ಲ ಸ್ತ್ರೀಯತ್ವನ ದ್ವೇಷಿಸಕ್ಕೆ ಶುರು ಮಾಡ್ತಾಳೆ. ಇದರಿಂದ ಅವಳ ಬಾಡಿ ಮೇಲೆ ಎಲ್ಲ ಥರದ ಪ್ರಭಾವ ಬೀಳುತ್ತೆ. ಈಗ ಗಂಡಿಗೂ ಹೆಣ್ಣಿಗೂ ಇರೋ ಒಂದೇ ಒಂದು ವ್ಯತ್ಯಾಸ ಏನು ಅಂದರೆ, ಸ್ತ್ರೀ ಆ್ಯಕ್ಚುಲಿ ಒಂದು ಮಗುಗೆ ಜನ್ಮ ಕೊಡ್ಬೋದು, ಮತ್ತು ಪ್ರೋಕ್ರಿಯೇಷನ್ ಅನ್ನೋದು ಹೆಣ್ಣಿದ್ರೆ ಮಾತ್ರ ಆಗೋದು. ಬಟ್ ಇವಾಗ ಏನಾಗ್ತಾ ಇದೆ, ಈ ಥರದ ಸ್ಟ್ರೆಸ್ಸಿಂದ ಎಲ್ಲ ಹೆಣ್ಮಕ್ಕಳು ಈ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾನೆ ಇರ್ತಾರೆ ಎಲ್ಲ ಮನೆಗಳಲ್ಲೂ. ಈ ಥರ ನೆಗೆಟಿವ್ ಥಾಟ್ಸ್ ಇಟ್ಕೊಂಡು ಅವಳ ಯುನೀಕ್ ಐಡೆಂಟಿಟಿ ಅವಳ ಯೂಟ್ರಸ್ ಆಗಿರುತ್ತೆ. ಅದರಿಂದನೇ ಇವಾಗ ಯೂಟ್ರಸ್ ರಿಮೂವಲ್ಸು ಮತ್ತು ಯೂಟ್ರೇರಿನ್ ಕ್ಯಾನ್ಸರ್ಸು, ಹಿಸರೆಕ್ಟಮಿ ಇಂಡಿಯಾದಲ್ಲಿ ತುಂಬ ಜಾಸ್ತಿ ಆಗೋಗಿದೆ. ಈಗ ಮತ್ತೊಂದು ಪ್ರಾಬ್ಲಮ್ ಇವಾಗ ಹೆಣ್ಮಕ್ಳು ನಾವು ನೋಡೋದು ಏನು ಅಂದರೆ, ಈಗೆಲ್ಲ ಹೆಣ್ಮಕ್ಳು ಗಂಡಸಿಗೆ ಸಮಾನವಾಗಿ ತಾನು ದುಡಿಬೇಕು, ಎಲ್ಲ ಏರಿಯಾಸಲ್ಲೂ ನಾನು ಅವರಿಗೆ ಸಮಾನವಾಗಿ ಇರಬೇಕು ಅನ್ನೋ ಹಂಬಲದಲ್ಲಿ ತನ್ನ ನಿಜವಾದ ಡ್ಯೂಟಿ, ಇಲ್ಲ ತನ್ನ ಸ್ತ್ರೀಯತ್ವನ ಮರಿತಾ ಇದ್ದಾರೆ. ಸ್ತ್ರೀ ಅವಳು ಅಸಲ ಡ್ಯೂಟಿ ಏನು ಅಂದರೆ ಅವಳು ಪ್ರೋಕ್ರಿಯೇಷನ್ ಮಾಡೋದು. ಈ ಸ್ಟ್ರೆಸ್ಸಲ್ಲಿ ಮತ್ತು ಕೆಲಸ ಮಾಡಿ ಅದರಲ್ಲಿ ತಮ್ಮ ಜಾಬ್ಸಲ್ಲೆಲ್ಲ ಮುಂದೆ ಹೋಗಬೇಕು ಅನ್ನೋದರಲ್ಲಿ ಅವ್ರ ಫ್ಯಾಮಿಲಿ ಸ್ಟಾರ್ಟ್ ಮಾಡೋದನ್ನು ಸ್ವಲ್ಪ ತಳ್ತಾ ಬರ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಮದುವೆ ಆಗೋದೇ ಲೇಟಾಗಿ ಆಗ್ತಾಯಿದ್ದಾರೆ, ಅದಲ್ಲದೆ ಒಂದು ಹೆಲ್ತ್ ವೈಸ್ ಅವರಿಗೆ ಪ್ರಾಬ್ಲಮ್ಸ್ ಬರ್ತಾ ಇದೆ, ಮತ್ತು ಮೈಂಡಲ್ಲಿ ಈ ಥರ ಯಾವಾಗಲೂ ಇವಾಗ ಅಲ್ಲ ಬೇಡ ಫ್ಯಾಮಿಲಿ ಸ್ವಲ್ಪ ದಿನ ಆದಮೇಲೆ ಸ್ಟಾರ್ಟ್ ಮಾಡೋಣ ಈ ಥರದ ಎಲ್ಲ ಬಂದಾಗ ಅವ್ರ ಮೈಂಡಲ್ಲಿ ಓಕೆ ಇವಾಗೆಲ್ಲ ಅವ್ರು ರೆಡಿ ಆಗಿಲ್ಲ ಅಂತ ಬಾಡಿ ರಿಯಾಕ್ಟ್ ಮಾಡೋದಿಲ್ಲ. ಬಟ್ ಅವ್ರು ಯಾವಾಗ ರೆಡಿ ಆಗ್ತಾರೋ ಅವಾಗ ಅವ್ರ ಬಾಡಿ ಅದಕ್ಕೆ ಕೋಆಪ್ರೇಟ್ ಮಾಡೋದಿಲ್ಲ. ಅದಕ್ಕೆ ನಾವು ನೋಡಿದ್ರೆ ಇವಾಗ IVF ಕ್ಲಿನಿಕ್ಸು ಬೀದಿಗೊಂದು ಆಗ್ತಾಯಿದೆ. ನ್ಯಾಚುರಲ್ ಫಿನಾಮಿನಾ ತುಂಬ ಕಮ್ಮಿ ಆಗೋಗಿದೆ.
ಮತ್ತು ನಾನು ಹೆಣ್ಣು ಯಾವಾಗಲೂ ತನ್ನ ಮನೆ ಕೆಲಸನೇ ಅಲ್ಲ, ನಾನು ಎಲ್ಲ ಹೋಗಿ ದುಡಿಬೇಕು ಅನ್ನೋ ಒಂದು ಇದರಲ್ಲಿ ಮನೆ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಕಮ್ಮಿ ಆಗೋಗಿದೆ. ಅದನ್ನೆಲ್ಲ ನಾನು ಹೇಳಲು ಬಯಸೋದು ಏನು ಅಂದರೆ, ಹೆಣ್ಣಿಗೆ ಮಾತ್ರನೇ ಎರಡೂ ಬ್ಯಾಲೆನ್ಸ್ ಮಾಡೋಷ್ಟು ಶಕ್ತಿ ಇದೆ. ಅದನ್ನು ಮರಿಬೇಡಿ. ನೀವು ವರ್ಕ್ ಮತ್ತು ಮನೆ ಎರಡೂ ನೋಡ್ಕೋಬೋದು. ಅಷ್ಟು ಕೆಪ್ಯಾಸಿಟಿ ಹೆಣ್ಮಕ್ಳಿಗಿದೆ. ಮತ್ತು ವರ್ಕಲ್ಲೂ ಅಷ್ಟೇ, ಯಾವಾಗಲೂ ಏನೋ ಒಂದು ಕಾಂಪಿಟೇಷನಲ್ಲಿ ಹೋಗ್ತಾ ತುಂಬ ಸ್ಟ್ರೆಸ್ ತೊಗೊಂಡು ಮನೆಗೆ ಬರ್ತಾರೆ. ಅಲ್ಲೂ ನ್ಯೂಟ್ರಿಷಸ್ ಆಗಿ ಫುಡ್ ಪ್ರಿಪೇರ್ ಮಾಡೋಕ್ಕಾಗ್ತಾಯಿಲ್ಲ ಅವರಿಗೆ. ಇದರಿಂದ ಅವರ ಆರೋಗ್ಯದ ಬಗ್ಗೆನೇ ತುಂಬ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ಕೋತಾ ಇದ್ದಾರೆ. ನಾನು ಇದೊಂದೇ ಅಲ್ಲ, ಮತ್ತು ತನ್ನ ಯಾವಾಗ ಸ್ವಲ್ಪ ಗಂಡಸಿಗೆ ಸಮಾನವಾಗಿ ಇಲ್ಲ ಅಂತ ಅನಿಸುತ್ತೋ ಅವಾಗ ಅವಳ ಸೆಲ್ಫ್ ವರ್ತ್ ಎಲ್ಲ ಪ್ರಾಬ್ಲಮ್ ಮಾಡ್ಕೊ ಸೆಲ್ಫ್ ವರ್ತ್ ಮೇಲೆ ಪ್ರಭಾವ ಆಗ್ತಾ ಇದೆ. ಇವತ್ತಿನ ಹೆಣ್ಮಕ್ಕಳಿಗೆ ಹೇಳೋದು ಏನು ಅಂದರೆ, ವರ್ಕ್ ಮಾಡಿ ಬಟ್ ವರ್ಕ್ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ಬಟ್ ಎರಡೂ ಬ್ಯಾಲೆನ್ಸ್ ಮಾಡೋದನ್ನು ಕಲೀರಿ. ಎರಡೂ ಬ್ಯಾಲೆನ್ಸ್ ಮಾಡಿದ್ರೆ ನಿಮ್ಮ ಜೀವನ ತುಂಬ ಸುಖಮಯವಾಗಿರುತ್ತೆ. ಬಟ್ ನಿಮ್ಮ ಚೈಲ್ಡ್ ಬರ್ತ್ ಏನಾದರೂ ಇದೆಯಾ ಅದನ್ನು ಪೋಸ್ಟ್ಪೋನ್ ಮಾಡಬೇಡಿ. ಏಕೆಂದರೆ ನೀ ಪ್ರೊಕ್ರಿಯೇಷನ್ನೇ ಹೆಣ್ಣಿನ ಫಸ್ಟ್ ಡ್ಯೂಟಿ. ಮತ್ತು ಇನ್ನೊಂದು, ಈ ಪ್ರಾಬ್ಲಮ್ಸ್ ಎಲ್ಲ ಫೇಸ್ ಮಾಡ್ತಾ ನಾನು ಗಂಡಸಿಗಿಂತ ಇನ್ಫೀರಿಯರ್ ಅನ್ನೋ ಭಾವನೆ ತುಂಬ ಮಹಿಳೆಯರಲ್ಲಿದೆ. ನಾ ಕೌನ್ಸಿಲಿಂಗ್ ಮಾಡೋವಾಗ ನೋಡೋದು ಏನಂದರೆ, ತುಂಬ ಮಹಿಳೆಯರಿಗಿರೋ ಪ್ರಾಬ್ಲಮೇ ಇದು. ಅವ್ರು ತಮ್ಮ ಸೆಲ್ಫ್ ವರ್ತ್ನ ತುಂಬ ಲೋ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಯಾವಾಗಲೂ ನಾನು ಎಲ್ಲರಿಗಿಂತ ಕಮ್ಮಿ, ನಾನು ಇನ್ಫೀರಿಯರ್, ಕೆಲಸ ಮಾಡದೇ ಇದ್ದರೆ ನಾನು ಏನಕ್ಕೂ ಪ್ರಯೋಜನ ಇಲ್ಲ ಅಂತ ಹೌಸ್ ವೈಫ್ಸ್ ತಿಳ್ಕೊತಾರೆ. ಕೆಲಸ ಮಾಡಿದ್ರೇ ನನಗೆ ರೆಸ್ಪೆಕ್ಟ್ ಅನ್ನೋದು ತುಂಬ ಮಹಿಳೆಯರಲ್ಲಿರೋ ಒಂದು ಯೋಚನೆ. ಅದನ್ನು ನಾವು ಹೇಳೋದೇನೆಂದರೆ, ಅದನ್ನು ಫಸ್ಟ್ ನೀವು ತೆಗೆದುಹಾಕಿ. ಕೆಲಸ ಯಾವುದಾದ್ರೂ ಆಗಲಿ ಅದು ಪರ್ಫೆಕ್ಟ್ ಆಗಿರಬೇಕು. ಎಲ್ಲ ಮಹಿಳೆಯರು ನೆನಪಿಟ್ಕೋಬೇಕಾಗಿರೋದು ಏನು ಅಂದರೆ, ನಾವು ಫಸ್ಟ್ ಆರೋಗ್ಯವಾಗಿದ್ದರೆ ನಮ್ಮ ಫ್ಯಾಮಿಲಿ ಆರೋಗ್ಯವಾಗಿರುತ್ತೆ, ನಮ್ಮ ಎಲ್ಲ ಫ್ರೆಂಡ್ಸ್ ಎಲ್ಲ ಜೊತೆ ಹ್ಯಾಪಿಯಾಗಿರ್ಬೋದು. ಮತ್ತು ನಾವು ಹ್ಯಾಪಿಯಾಗಿದ್ರೇ ಬೇರೆಯವರಿಗೆ ನಾವು ಹ್ಯಾಪಿನೆಸ್ ಕೊಡೋಕ್ಕೆ ಸಾಧ್ಯ. ಅದಕ್ಕೆ ಫಸ್ಟ್ ನೀವು ಕೆಲಸ ಮಾಡಬೇಕಾಗಿರೋದು ನಿಮ್ಮನ್ನು ನೀವು ಹೇಗೆ ಪ್ರೀತಿಸೋದು ಅನ್ನೋದು ಕಲಿಯೋದು. ನಾನು ಇದಕ್ಕೊಂದು ಸೊಲ್ಯೂಷನ್ ಹೇಳ್ತೀನಿ. ಇವತ್ತಿಂದ ನಿಮ್ಮ ಮನೆಯಲ್ಲಿ ನೀವು ದಿನ ಅಡುಗೆ ಮಾಡುವಾಗ ದಿನ ಪ್ರತಿದಿನ ನಿಮಗಿಷ್ಟವಾದ ಒಂದು ತರಕಾರಿ ಆಗಲಿ, ಇಲ್ಲ ಒಂದು ತಿಂಡಿ ಆಗಲಿ, ಏನೋ ಒಂದು ಐಟಮ್ ನಿಮಗಿಷ್ಟವಾಗಿರೋದನ್ನು ಮಾಡಿಕೊಂಡು ತಿನ್ನೋದನ್ನು ಇವತ್ತಿಂದ ಅಭ್ಯಾಸ ಮಾಡ್ಕೊಳ್ಳಿ. ಬೆಳಗ್ಗೆದ್ದು ನಿಮ್ಮ ಮನೆಯಲ್ಲಿರೋ ಕನ್ನಡಿ ಮುಂದೆ ನಿಂತ್ಕೊಂಡು ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಐ ಲವ್ ಯು ಅಂತ ಹೇಳ್ಕೊಳ್ಳಿ. ಇದು ತುಂಬ ಒಳ್ಳೆಯ ಪ್ರಾಕ್ಟೀಸು. ಫಸ್ಟಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅದು ನಿಮಗೆ ತುಂಬ ಎನರ್ಜಿ ಕೊಡುತ್ತೆ, ಮತ್ತು ನಿಮ್ಮ ಸೆಲ್ಫ್ ವರ್ತ್ ಇನ್ಕ್ರೀಸ್ ಮಾಡ್ತಾ ಹೋಗುತ್ತೆ. ನೀವು ಯಾರಾದರೂ ಒಳ್ಳೆಯ ಕೆಲಸ ಮಾಡಿದ್ರಿ, ಇಲ್ಲ ಏನೋ ಅಚೀವ್ ಮಾಡಿದ್ರಿ ಅಂದಾಗ ನಿಮ್ಮ ಬೆನ್ ನೀವೇ ತಟ್ಕೊಂಡು ಐ ಲವ್ ಯು, ಯು ಕ್ಯಾನ್ ಡೂ ದಿಸ್ ಅಂತ ಹೇಳ್ಕೊಳ್ಳಿ. ಇನ್ನೊಂದು, ಏನಾದರೂ ಪ್ರಾಬ್ಲಮ್ ಆಯಿತು ಇಲ್ಲ ಏನೋ ಕಷ್ಟ ಬಂತು ಅಂದರೆ ಮತ್ತೆ ಮಿರರ್ ಮುಂದೆ ಹೋಗಿ ಅಲ್ಲಿ ನಿಂತ್ಕೊಳ್ಳಿ, ನಿನಗೆ ನಾನಿದ್ದೀನಿ ಅನ್ನೋ ಭರವಸೆ ಕೊಟ್ಕೊಳ್ಳಿ. ಇದರಿಂದ ನಿಮ್ಮ ಸೆಲ್ಫ್ ವರ್ತ್ಗೆ ತುಂಬ ಬೂಸ್ಟ್ ಆಗುತ್ತೆ. ಅದು ನಾನು ಎಲ್ಲರಿಗೂ ಹೇಳಲು ಬಯಸೋದು. ಮತ್ತು ಲಾಸ್ಟ್ ಪಾಯಿಂಟಾಗಿ ನಾನು ಹೇಳೋದೇನೆಂದರೆ, ನಮ್ಮ ಈ ಲೈಫ್ ಜರ್ನಿಯಲ್ಲಿ ನಾವು ಹುಟ್ಟಿದಾಗಿಂದ ಸಾಯೋವರೆಗೂ ನಮ್ಮ ಜೊತೆ ಇರೋ ಒಬ್ಬನೇ ಒಬ್ಬ ಫ್ರೆಂಡ್ ಯಾರು ಅಂದರೆ ನಮಗೆ ನಾವೇ, ನಮ್ಮ ಬೆಸ್ಟ್ ಫ್ರೆಂಡ್ ನಾವೇ. ಅದಕ್ಕೆ ನಿಮಗೇನೇ ಪ್ರಾಬ್ಲಮ್ ಆದರೂ ನಿಮ್ಮ ಒಳಗಡೆ ಹೋಗಿ ಆನ್ಸರ್ಸ್ ಎಲ್ಲ ನಿಮ್ಮ ಒಳಗಡೆನೇ ಇರುತ್ತೆ. ನೀವು ಇದು ಆನ್ಸರ್ಸ್ ಎಲ್ಲ ನಿಮ್ಗೆ ಸಿಗಬೇಕು ಅಂದರೆ ಸಿಂಪಲ್ ಟೆಕ್ನಿಕ್ಸ್ ಲೈಕ್ ಮೆಡಿಟೇಷನ್, ಇಲ್ಲ ಒಂದು 5 ನಿಮಿಷ ನಿಮ್ಮ ಜೊತೆ ನೀವು ಕೂತ್ಕೊಂಡು ನೋಡಿದ್ರೆ ನಿಮ್ಗೆ ಯಾವ ಪ್ರಾಬ್ಲಮ್ ಆದರೂ ಅದಕ್ಕೆ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಹೀಗೆ ಎಲ್ಲ ನೆಗೆಟಿವ್ ಥಾಟ್ಸ್ ಹೇಗೆ ನಮ್ಮ ಮೇಲೆ ಪ್ರಭಾವ ಬೀಳುತ್ತೆ ಅಂತ ತಿಳ್ಕೊಂಡ್ವಲ್ಲ, ಅದಕ್ಕೆ ಈ ಥರ ಸಣ್ಣ ಪ್ರಾಕ್ಟೀಸಸ್ ಎಲ್ಲ ಅಭ್ಯಾಸ ಮಾಡ್ತಾ ನಿಮ್ಮನ್ನು ನೀವು ಪರಿವರ್ತನೆ ಮಾಡಿಕೊಂಡು ಹ್ಯಾಪಿಯಾಗಿರಿ. ನಕಾರಾತ್ಮಕ ಚಿಂತನೆಯಿಂದ ದೂರವಿದ್ದು ಬದುಕಿಗೆ ಹೊಸ ರೂಪವನ್ನ ಕಂಡುಕೊಳ್ಳುವಲ್ಲಿ ಇಂದಿನ ಸಿರಿ ಸಖಿ ನಿಮಗೆ ನೆರವಾಗಿರಬೇಕಲ್ವೇ? ಹಾಗಾದ್ರೆ ಈ ಟಿಪ್ಸ್ಗಳನ್ನ ತಪ್ಪದೇ ಫಾಲೋ ಮಾಡಿ ನೋಡಿ.